ಕೊಂದ ಮೇಲೆ ಚಮತಿ ಐರತ್ನದಲ್ಲಿ ಹುಟ್ಟಿದ ಮೇಲ್ಪಾಲಕನು ಕಾರ್ಮುಗಿಯ ಮೋಡವನ್ನು ಸಂಧಿಸಿ ಮೆಂಚು ಹುಡುಗರಲ್ಲಿ ಹುಟ್ಟಿದ ಮಳೆಯು ತನ್ನಿಚ್ಚೆಯಿಂದ ಮೋರ್ಕರನ್ನು ಸುರಿಯುವಾಗ ಅಂತೆ ಸಣ್ಣ ಸಣ್ಣ ಸೆರೆ ತಡೆಯುವುದಿಲ್ಲ. ನಿಂತವಾಗಿ ಸಾಗುವ ದಕ್ಷ ಯಜ್ಞವನ್ನು ತಡೆಯುವವರು ಬಾಪು ಬಾಪು ಜಟಾಧಾರಿ ಬಾಪು, ನೀನಲ್ಲವೇ ನನಗೆ ಹಾಗ್ರ ಪೂಜ್ಯ ಅರ್ಹನಾದ ಗುರುದೇವ. ಇದರಲ್ಲಿ ನಿನ್ನ ಅಭಿಪ್ರಾಯವೇನು ಬ್ರಹ್ಮದೇವ? ಭವಾನಿ ಅರಸನಿಗೆ ವಿರೋಧವಾದ ಯಜ್ಞವು ಎಂದೆಂದಿಗೂ ಫಲಿಸಲಾರದು. ಭವಾನಿ ಭವಾನಿ ಯಾರು? ಅವಳ ಅರಸನಾರು? ಭವಾನಿಯೇ ನಿನ್ನ ಮಗಳು, ಅವಳ ಅರಸನೇ ನಿನ್ನ ಜಾಮಾದನಾದ ಸಾಂಬಶಿವನು. ಪರಮೇಷ್ಠಿಯೇ, ಹಾಲನ್ನ ಜಾಮಾತನಾದ ಸಾಂಬಶಿವನಿಗೆ ಈ ದಕ್ಷ ಯಜ್ಞದ ಆಸೆ? ದಕ್ಷಪತಿ, ಈ ಭೃಗುವಿನ ಮಾತನ್ನು ನಂಬಬೇಡ. ಪರಮೇಶ್ವರನಲ್ಲಿ ಅಡವಿಡಿದು ಆಳದವರು ಹಲವರುಂಟು. ನೋಡಿದ ಹಳೆಯ ಚರ್ಮೋತ್ಸವವನ್ನು ಧರಿಸುವ ಅನಾಥ, ಒಂದು ಮುಖ ಸೋಲದದ್ದು ಮುಖವನ್ನು ಧರಿಸುವ ವಾಯುದಿದ್ದ ಪಿತಾಮಹನ ಸಹನೆಯಿಂದ ಸುಮ್ಮನಿದ್ದೆ. ನಾನು ಆ ಸದಾಶಿವನೊಡನೆ ತಪ್ಪೋಗ್ತಿ ಜೋರಿಗೆ ಆವಿರ್ಭಾವವನ್ನಾಗಿ ಮಾಡಬೇಕು. ಅವರೊಡನೆ ಮಾತೇನು ಮೃದುದೇವ? ಈ ಯಜ್ಞ ಕಾರ್ಯವನ್ನು ನೆರವೇರಿಸು. ಅದರ ವೈಭವವನ್ನು ನೋಡಲಿ ಈ ಬ್ರಹ್ಮಾದಿ ದೇವತೆಗಳು. ಚಾರಬ್ರಹ್ಮ, ದಕ್ಷದೇವ, ಈ ನಮ್ಮ ಯಜ್ಞಕ್ಕೆ ಆ ನಾರಾಯಣ ಮೂರ್ತಿ ಏಕೆ ಬರಲಿಲ್ಲ? ಬರ ಹೇಳಿದನು ದಕ್ಷದೇವ, ಅದೇಕೆ ತಡ ಮಾಡಿದನು ಕಾಣೆ. ನೀನು ಬರುವಾಗ ಆ ನಾರಾಯಣ ಮೂರ್ತಿಯು ಏನೆಂದು ಹೇಳಿದನು? ಬಹುವಿಧದಿಂದ ಬಂಧಿಸಿ ಖಂಡಿತ ಬರುವೆನೆಂದು ಹೇಳಿರುವನು. ಬಂದನ ಜನಾರ್ದನನು. ಆ ನಾರಾಯಣ ಮೂರ್ತಿಯೇ, ಈ ನನ್ನ ಯಜ್ಞ ಶಾಲೆಯಲ್ಲಿ ನಿನಗುಂಟು ಒಂದು ಪೂಜ್ಯ ಸ್ಥಾನ. ಭೃಗುವಿನೊಡನೆ ಸಹಕರಿಸಿ ಯಜ್ಞ ಕಾರ್ಯವನ್ನು ನೆರವೇರಿಸು. ಅದಿರಲಿ, ಶಿವಸ್ಥ ಶಿಖಮಣಿಯಾದ ದಜಿದೇವನು ಬರುವನೆಂದು ಆ ದೈವನಲ್ಲಿ ಏಕೆ? ಅವನೇನು ಪೂಜ್ಯನೋ? ರಜನಿಗಿಂತ ಪೂಜ್ಯನಿಲ್ಲ, ಮಹಾದೇವನಿಗಿಂತ ಅಧಿಕವಾದ ದೈವವಿല്ലെಂದು ವೇದಗಳು ಕೈ ಎತ್ತಿ ಸಾರುತ್ತಿವೆ. ವೇದಗಳನ್ನು ನೋಡು, ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ನೀನು ಧನುಜಿಯು ಒಂದೇ ವಂಶದವರಾಗಿರಬೇಕು. ನಿಮ್ಮಿಬ್ಬರಿಗೂ ವೇದವೇ ತಾಯಿ, ಮಹಾದೇವರೇ ತಂದೆ. ಯಕ್ಷಬ್ರಹ್ಮ, ಶಿವಮುಕ್ತ ಶಿಖಮಣಿಯಾದ ದೈದೇವನು ಬರುವೆನೆಂದು ನನ್ನನ್ನು ಕರೆಸಿದೆಯಲ್ಲ, ಆ ಮಹಾತ್ಮನಲ್ಲಿ ದದೀಚಿಯನು ಈ ಯಜ್ಞಕ್ಕೆ ಪೂಜ್ಯನೋ? ಅದರಲ್ಲಿ ಸಂಶಯ ದಕ್ಷಬ್ರಹ್ಮ. ಕೇಳು, ಕಾಡಿನಲ್ಲಿ ದಟ್ಟವಾಗಿ ಬೆಳೆದಿರುವ ಬಿದಿರುಗಳು, ಸುಂದರವಾಗಿ ವನದಲ್ಲ ಬೆಳೆದ ಬಾಳೆಯು ಫಲ ಬಿಟ್ಟು ಹಣ್ಣಾದರೆ ಅದಕ್ಕೆ ಕೇಡು ತಪ್ಪದು. ಹಾಗೆ ನಿನ್ನ ಕರ್ಮವೆಂಬ ಫಲವು ಹಣ್ಣಾಗಿರುವುದು. ರಚಿತಿ ಇಲ್ಲದ ನಿನ್ನ ಯಜ್ಞಶಾಲೆಯು ಹಸಿರಾದ ಬಳ್ಳಿಯಂತೆ ನಾಶವಾಗುವುದು. ಆ ವಿಚಾರ ನೀನೇ ಏಕೆ? ನೀನು ದೈವವೋ ಅಧಿದೈವವೋ ಅದು ಆರಿಗೆ ತಿಳಿಯುತ್ತದೆ. ಮೃಗೋ, ಹುಡುಗಾಟದ ಮಾತನ್ನು ದಕ್ಷನಿಗೆ ಬೋಧಿಸಿ ಈ ಆಡು ಹುಡುಗ ಯಜ್ಞವನ್ನು ಮಾಡುವ ಹುಡುಗರಿಗುಂಟು ಅರನಿಂದ ಶಿಕ್ಷೆ. ಕಣ್ಣನ್ನು ಕಳೆದುಕೊಂಡು ಕುಣಂತೆ ಕಂಗಾಲಾಗಿ ಕಾಣಬೇಕೆ ಪರಶಿವನು. ನಿಲ್ಲಿಸು ನಿನ್ನ ಯಜ್ಞವನ್ನು, ನಿಲ್ಲಿಸು ದಕ್ಷನನ್ನು, ನಿನ್ನ ಯಜ್ಞವನ್ನು. ಕೌಸ್ತುಭನಾರಿ, ಸಾಕು ಬಾಯಿ ಮುಚ್ಚು. ಇಲ್ಲವಾದರೆ ನಿನಗೆ ತಕ್ಕ ಪ್ರಾಯಶ್ಚಿತವಾಗುವುದು. ಭೃಗುದೇವ, ಯಕ್ಷಬ್ರಹ್ಮ, ಪ್ರಾಯಶ್ಚಿತ್ತದ ಮೊದಲು ನಾದವನ್ನು ಕೇಳಿದೆಯಾ? ಅದರಿಂದ ನನಗೇನಾಗಬೇಕು? ಸಾಕು ಬಾಯಿ ಮುಚ್ಚು. ಭೃಗುದೇವ, ಈ ಯಜ್ಞ ಸಮಾರಂಭವನ್ನು ನೆರವೇರಿಸು. ಅದರ ವೈಭವವನ್ನು ನೋಡಲಿ ಈ ಬ್ರಹ್ಮಾದಿ ದೇವತೆಗಳು. ಹೆಬ್ಬುಲಿಯ ನಾಲಿಗೆ ಒಮ್ಮಣ್ಣದಂತೆ ಯಜ್ಞೇಶ್ವರನ ಜಿಯಾಗ್ರವೂ ಬೆಳಗಲಿ. ಶಕ್ತಿ
ದಕ್ಷ ದೇವನನ್ನು ಹಿಂಸಿಸಬೇಡ. ಶಾಂತನಾಗೋ. ಶಾಂತಿ ಇಲ್ಲ. ಅಕ್ಷ ದೇವನು ನಿನ್ನ ಭಾಗ್ಯದ ದೈವ. ಈ ದಕ್ಷ ದೇವನು ನಿನ್ನ ಪಾಲಿನ ಮೃತ್ಯು. ರಕ್ತದೇವನಲ್ಲಿ ವಾಯುರವ ಬೇಡವಿದ. ಯಜ್ಞವಿದೇನಲ್ಲಿ ಹಠಬೇಡ ಗೌರಿ. ಪತಿನಿಂದನೆ ಮಾಡುವ ದೋಷಿ. ಪಿತನಿಂದನೆಯನ್ನು ಮಾಡುವ ದೋಷಿ. ವರಶಿವನನ್ನು ಮರೆತ ಘಾತಕ. ಹೊರಬಂದೆಯನ್ನೇ ಮರೆತ ಘಾತಕಿ. ನೀನು ನನ್ನ ತಂದೆ ಅಲ್ಲ. ಏನಂದೆ? ಮತ್ತೊಮ್ಮೆ ಹೇಳು. ನೀನು ನನ್ನ ತಂದೆ ಅಲ್ಲ, ತಂದೆ ಅಲ್ಲ, ತಂದೆ ಅಲ್ಲ. ಏನು? ನಾನು ನಿನ್ನ ತಂದೆ ಇಲ್ಲವೇ? ಹಾಗಾದರೆ ನೀನು ನನ್ನ ಮಗಳಲ್ಲ. ಈ ನಿನ್ನ ಯಜ್ಞ ಸಾವಿರ ಅಲಂಕರಿಸಿದ ಋಷಿಗಳಿಗೆ, ಇಲ್ಲಿ ಕುಳಿತಿರುವ ವಿಷ್ಣು ಮೊದಲಾದ ದೇವತೆಗಳಿಗೆ, ನೀನು ಮಾಡ್ತಿರೋ ಹೋಮಾಗ್ನಿ ಪಾತ್ರದಲ್ಲಿ ಕವಿ ಕವಿದು ಬೆಳೆಸಿದ ಯಜ್ಞೇಶ್ವರಿಗೆ ನನ್ನ ಪತಿಯಾದ ಭೂತೇಶ್ವರನನ್ನು ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪನು. ಅವರೇ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮನು. ಯಜ್ಞಾಧಿಕಾರಿಯೇ ಅಲ್ಲಿ ಕಾಡುತ್ತಿರುವ ಭೃಗುದೇವರು. ಗೌರಿ ಕ್ಷಮಿಸಿರುವೆನು. ದಕ್ಷ ಭಯಂಕರವಾದ ಕಾಡಿನಲ್ಲಿ ರಮಸಿದ್ದರೆ ಹರಿತಿರೋ ನದಿಗಳ ಎಡು ತನ್ನಿತ್ಯ ಅಂತ ಹೇಳಿದು ಇಹ ಪರ ಎಡನ್ನು ಕೆಡಿಸಿಕೊಂಡಂತೆ ದಕ್ಷ ಭೃಗು ಎಂಬ ನದಿಗಳು ಇಹ ಪರ ಎಡನ್ನು ಕೆಡಿಸಿಕೊಂಡು ನಾಶವಾಗಬೇಡ. ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ಒಂದು ಭಯಂಕರವಾದ ರಕ್ಷೆಯನ್ನು ನಿರ್ಮಿಸಿರುವನು. ಆ ದುರಂತರವಾದ ರಕ್ಷೆಯಿಂದ ಹಾಡೊಂದು ಗಂಗಾ ಪ್ರವಾಹ ತನಕ ಶಾಂತಿ ಇಲ್ಲ. ಅಂತ ಒಂದು ಭಯಂಕರವಾದ ಗಂಗಾ ಜಲದಲ್ಲಿ ನಿನ್ನಂತ ದಕ್ಷಿಣವರು ಕೋಟಿ ಮುಳುಗಿ ಮುಳುಗಿ ಆರಾಗಿ ಹೋಗಿರುವ
ಭಿಕ್ಷುಕಿ. ಏನಂದೆ? ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಅಂತೆ. ಪದ್ಮಾಕರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮ ಗಂಧವನ್ನು ಬಲ್ಲದೆ ಅವನೇನು ಬಲ್ಲನು ಹಾರಿದ್ದ ದರಿದ್ರ ಪರಶಿವನು ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನ ದಕ್ಷ ದಶಗಿಟ್ಟು ಹಂಬಲಿಸಬೇಡ. ದಾರಿದ್ರ್ಯದ ಪುಣ್ಯ ನಿಧಿಯು ನನ್ನ ಪರಿಶಿವನು. ಶಿವ ಎಂಬ ಎರಡಕ್ಷರಗಳು ಅತ್ತಿ ಕಾಲದಲ್ಲಿ ಉಚ್ಚರಿಸಿ ರವಾದಿ ಕೊಂಬಿ ಪಾತಕವೇ ಮೊದಲಾದ ನರಕಗಳನ್ನು ನಿವಾರಿಸಿಕೊಳ್ಳುವರು. ಅಂತ ಶಿವನಾಮವು ನಿನ್ನ ಪಾಲಿಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತ ಸುಖ? ಸತಿ, ನಿನ್ನ ಪತಿ ಪರಶಿವನ ರಕ್ತದ ಅರಿವೇ ಹಾಜ್ಯಾರಸ. ಪರಮೇಶ್ವರ, ಅವನ ಮಾತ್ರವಾದ ಕಣ್ಣುಗಳೇ ಎದ್ದಕೊಂಡ ಸಣ್ಣ ಸಣ್ಣ ಗ್ರಂಥಿಗಳೇ ಶಿರಗಳು. ಅವನ ಮಹತ್ತರವಾದ ಬೆರಳುಗಳೇ ಪ್ರತಿಷ್ಠೆ ಮಾಡುವ ಸಂಪಿತುಗಳು. ಆ ದೂರ್ಜನಿಯ ಕೇಚರಾಶಿಯೇ ದರ್ಭಾಂಕುರಗಳು. ಅವನನ್ನು ಸುತ್ತಿ ಬಳಸಿ ನಿಂತಿರುವ ಅಷ್ಟಕೋಟಿ ಶಿವಗಿರಿಗಳೇ ಈ ಯಜ್ಞವನ್ನು ಪಾಲಿಸಿರುವ ಯಜ್ಞವನ್ನು ನೋಡಿದವರೇ, ಯಜ್ಞವನ್ನು ನೋಡು. ಜೈ ಜೈ ಭೈರವಿ. ನನ್ನ ಮನವು ಮಹಾದೇವರ ಮಹತ್ಕಾಂಕ್ಷೆಯಿಂದ ನಿಶಬ್ದವಾಯಿತು. ಪರಮೇಶ್ವರ, ಇದೊಂದು ಬಾರಿಯಾದರೂ ಶಿವನ ಕೆಳಗೆ ಎತ್ತನಾಗು, ಇಲ್ಲವಾದರೆ ನಾಶವಾಗಿ ಹೋಗು. ಪರಮೇಶ್ವರ, ನೀನಿಷ್ಟೇ ಬೇರೆಯವರು ನಿನ್ನ ಮಾತನ್ನು ಧಿಕ್ಕರಿಸಿ ಬಂದಿದ್ದಕ್ಕೆ ನನಗಿಂತ ಶಿಕ್ಷೆ ಅಪರಾಧವನ್ನು ಮನ್ನಿಸು ದೇವ. ಅಪರಾಧವನ್ನು ಮನ್ನಿಸು ದೇವಾ. ಪ್ರಳಯ ರುದ್ರದೇವ